ನಮಸ್ಕಾರ ವೀಕ್ಷಕರೇ, ನಿಮಗೆ 2-3 ದಿವಸದಿಂದ ಕೆಮ್ಮಿದೆಯಾ ಅಥವಾ ವರ್ಷಾನುಗಟ್ಲೆಯಿಂದ ಕೆಮ್ಮಿದ್ರು ರಾತ್ರಿ ಮಲ್ಕೊಬೇಕಾದ್ರೆ ನಿಮ್ಗೆ ಕೆಮ್ಮು ಬರೋದು ಅಥವಾ ಎಲ್ಲಾದರೂ ಔಟ್ಸೈಡ್ ಹೋದಾಗ ಕೆಮ್ಮಿದೆಯಾ? ಸೊ ಇವತ್ತು ನಾನು ಈ ಜಿಂಜರ್ ಟೀ ತೋರಿಸ್ಕೊಡ್ತಾ ಇದ್ದೀನಿ. ಈ ಜಿಂಜರ್ ಟೀ ಅಂತ ಹೇಳೋದು ಕೆಮ್ಮಿಗೆ ರಾಮಬಾಣ ಇದ್ದಂಗೆ. ಇದನ್ನು ಸಿಂಪಲಾಗಿ ಹೇಗೆ ಮಾಡಿಕೊಂಡು ಕೆಮ್ಮನ್ನು ಕಂಪ್ಲೀಟಾಗಿ ಮಾಯ ಮಾಡೋದು ಹೇಗೆ ಅಂತ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈ ಜಿಂಜರ್ ಟೀನ ನೀವು ಡೈಲಿ 2 or 3 ಟೈಮ್ಸ್ ಕುಡೀರಿ. ನೀವು ಹೇಗೆ ಕಾಫಿ ಟೀನ ಬೆಳಗ್ಗೆ ಒಂದ್ಸರಿ ಸಾಯಂಕಾಲ ಒಂದ್ಸರಿ ಆ ಥರ ಕುಡಿತೀರೋ ಅದೇ ರೀತಿ ಅದ್ರ ಕಾಫಿ ಟೀ ಬದಲು ಈ ಜಿಂಜರ್ ಟೀನ ಕುಡೀರಿ. ನಿಮ್ಮ ಕೆಮ್ಮು ಕಫ ಏನೇ ಇತ್ತು ಅಂದರೆ ಕಂಪ್ಲೀಟಾಗಿ ನಿರ್ವಹಣೆ ಆಗುತ್ತೆ. ಇದು ಎಸ್ಪೆಷಲಿ ಕೆಮ್ಮು ಅವ್ರಿಗೆ ಇರೋ ಜಿಂಜರ್ ಟೀ. ಯಾವುದೇ ಕಲರ್ ಇಲ್ಲ ಅಥವಾ ಕೆಮಿಕಲ್ಸ್ ಇಲ್ಲ. ನೀವು ಹೋಟ್ಲಲ್ಲಿ ಅಲ್ಲಿ ನೋಡ್ಬೋದು, ಏನೋ ಕೆಮಿಕಲ್ ಹಾಕ್ಬೋದು, ಬಟ್ ಇಲ್ಲಿ ಯಾವುದೇ ಕೆಮಿಕಲ್ ಇಲ್ಲದೆ ಹೇಗೆ ಮಾಡೋದು ಅಂತ ಈ ವಿಡಿಯೋದ ನಾನು ತಿಳಿಸ್ಕೊಡ್ತೀನಿ. ಇದು ಎಸ್ಪೆಷಲಿ ಫಾರ್ ಕೆಮ್ಮು ಅವ್ರಿಗೆ ಮತ್ತು ಕಫ ಇರೋರಿಗೆ. ಇವಾಗ ನಾನು ಇದು ಜಿಂಜರ್ ಟೀ ಮಾಡೋದಕ್ಕೆ ಒಂದು ಜಿಂಜರ್ ತೊಗೊಂಡಿದ್ದೀನಿ. ಇದು ಅರೌಂಡ್ 30 ಗ್ರಾಮ್ ಇರ್ಬೋದು, 30-40 ಗ್ರಾಮ್. ಮತ್ತು 1 ಗ್ಲಾಸ್ ಆಫ್ ವಾಟರ್. ನಿಮಗೆ ಜಾಸ್ತಿ ಬೇಕು ಅಂದರೆ 2 ಗ್ಲಾಸ್ ತೊಗೊಬೋದು. ಸೊ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಸೊ ಇವಾಗ ನಾನು ಈ ಜಿಂಜರ್ ಟೀನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಕೆಮ್ಮಲಿಗೆ ಇವಾಗ ಜಿಂಜರ್ ಇದೆಯಲ್ಲ, ಒಂದು ಕಟ್ ಮಾಡ್ಕೊಳ್ಳಿ. ಸ್ಲೈಸ್ ಆಫ್. ತುಂಬ ಗಟ್ಟಿ ಇರುತ್ತೆ. ಈ ರೀತಿ ಒಂದು 2-3 ಕಟ್ ಮಾಡ್ಕೊಳ್ಳಿ. ಓಕೆ. ಸೊ ಅನಂತರ ಇವಾಗ ಕಟ್ ಆಯಿತು. ಸೊ ಇವಾಗ ನಾನು ಇಲ್ಲಿ ಈ ಪಾತ್ರೆ ಏನಿದೆಯೋ ಇಲ್ಲಿ ಇಡ್ತಾ ಇದ್ದೀನಿ. ಈಗ ಸೊ ಇವಾಗ ನಾನು 1 ಗ್ಲಾಸ್ ಆಫ್ ವಾಟರ್ ತೊಗೊತಾ ಇದ್ದೀನಿ. ನೋಡ್ಬೋದು 1 ಗ್ಲಾಸ್ ಆಫ್, ಈಗ ಸಾಕು ಇದು 1 ಗ್ಲಾಸ್ ವಾಟರ್. ಸೊ ಇವಾಗ ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಸ್ಲೈಸಾಗಿ ಸೊ ಇದನ್ನು ನಾನು ಹಾಕ್ತಾಯಿದ್ದೀನಿ ಈಗ. ಸೊ ಇದೊಂದು ಸ್ಲೈಸ್, ಇದನ್ನು ಬೇಕಾದ ಹೀಗೆ ಹಾಕ್ಕೊಳ್ಳಿ. ಸಾಕು ಇಷ್ಟು. ನಿಮಗೆ ತುಂಬ ಸ್ಟ್ರಾಂಗ್ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಇಲ್ಲಿ 2 ಹಾಕ್ಕೊಂಡಿದ್ದೀನಿ, ಸಾಕು ನನಗೆ. ಸೊ ಈ ಜಿಂಜರ್ ಯೂಸ್ ಮಾಡೋದ್ರಿಂದ ಇದು ತುಂಬಾ ಬೆನಿಫಿಟ್ಸ್ ಇದೆ. ಫಸ್ಟ್ ಬೆನಿಫಿಟ್ಸ್ ಬಂದು ನಿಮಗೆ ಇಲ್ಲಿ ಏನು ಹೇಳ್ಬೋದು ಅಂದರೆ, ಇದನ್ನು ಜಿಂಜರ್ ಟೀ ಕುಡಿಯೋದ್ರಿಂದ ನಿಮಗೆ ಸ್ಕಿನ್ ಇಂಪ್ರೂವ್ ಆಗುತ್ತೆ ಮತ್ತು ನಿಮ್ಮ ಮೋಷನ್ ಕೂಡ ಇಂಪ್ರೂವ್ ಆಗುತ್ತೆ. ಇವಾಗ ನೀವು ಟ್ರಾವೆಲ್ ಟೈಮಲ್ಲೆಲ್ಲ ಮಾಡ್ತಾ ಇರ್ತೀರ, ಅಲ್ಲಿ ನಿಮಗೆ ಮೋಷನ್ ಆಗೋದಿಲ್ಲ ಕರೆಕ್ಟಾಗಿ. ಸೊ ಈ ಜಿಂಜರ್ ಟೀ ಕುಡಿಯೋದ್ರಿಂದ ನಿಮಗೆ ಟ್ರಾವೆಲ್ ಟೈಮಲ್ಲಿ ಅಲ್ಲೆಲ್ಲ ಮೋಷನ್ ಕರೆಕ್ಟಾಗಿ ಆಗುತ್ತೆ. ಮತ್ತು ಈ ಜಿಂಜರ್ ಇತಿಹಾಸ ನೋಡೋದಾದರೆ ಇದಕ್ಕೆ ಬರೋಬ್ಬರಿ 5000 ಇಯರ್ಸ್ ಅಂದರೆ 5000 ಇಯರ್ಸ್ ಇತಿಹಾಸನೇ ಇದೆ ಅಂತ ಹೇಳ್ಬೋದು. ಇನ್ನು ಆಯುರ್ವೇದಿಕಲ್ಲಿ ಎಸ್ಪೆಷಲ್ ಮತ್ತು ಚೈನೀಸ್ ಮೆಡಿಸನ್ ಕೂಡ ಈ ಜಿಂಜರ್ನ ತುಂಬ ಯೂಸ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು ಇವಾಗ ಬಿಸಿ ಆಗ್ತಿದೆ. ಇವಾಗ ಬಿಸಿ ಆಗ್ತಿದ್ದಂಗೆ ಇಲ್ಲಿ ನೀವು ಇದು ತೊಗೊಂಡು ಹಂಗೆ ಚೂರು ಅಲ್ಲಾಡಿಸಿ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಈ ಜಿಂಜರು ನೋಡೋದಾದರೆ ಇದು ಒರಿಜಿನಲಿ ಇದು ಸೌತ್ ಈಸ್ಟ್ ಏಷ್ಯಾದಲ್ಲಿ ಹುಟ್ಟಿದ್ದು. ಆ್ಯಕ್ಚುಲಿ ಜಿಂಜರ್ ಅಂತ ಹೇಳೋದು ಸೌತ್ ಈಸ್ಟ್ ಏಷ್ಯಾದಲ್ಲಿ. ಮತ್ತು ಇದು ಒನ್ ಆಫ್ ದ ಓಲ್ಡೆಸ್ಟ್ ಸ್ಪೈಸಸ್ ಕೂಡ ಅಂತಲೇ ಹೇಳ್ತಾರೆ ಜಿಂಜರ್ನ. ಮತ್ತು ಇದು ಇನ್ನೊಂದು ಬೆನಿಫಿಟ್ಸ್ ಹೇಳಬೇಕು ನಿಮಗೆ, ಇದು ಬಂದು ಬ್ರೈನ್ ಫಂಕ್ಷನ್ ತುಂಬಾ ಇಂಪಾರ್ಟೆಂಟ್ ಮಾಡುತ್ತೆ. ಬಿಕಾಸ್ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ಜಿಂಜರಲ್ಲಿ. ಅದು ನಿಮಗೆ ಬ್ರೈನ್ನ ಮೆಮರಿ ಪವರ್, ಮೇಯ್ನ್ಲಿ ಮೆಮರಿ ಪವರ್ ಇಂಪ್ರೂವ್ ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಇಲ್ಲಿ ನೋಡ್ಬೋದು ಇವಾಗ ಕುದೀತಿದೆ. ಇದನ್ನು ಒಂದು ಅರೌಂಡ್ 5 to 10 ಮಿನಿಟ್ಸ್ ಚೆನ್ನಾಗಿ ನೀವು ಕುದಿಸ್ಬೇಕು. ಇವಾಗ ಕುದಿಯೋಕ್ಕೆ ನೀರು ಇವಾಗ ಸ್ಟಾರ್ಟ್ ಆಗಿದೆ. ಇವಾಗ ನೋಡ್ಬೋದು ಅರೌಂಡ್ 5 ಮಿನಿಟ್ಸ್ ಇವಾಗ ಚೆನ್ನಾಗಿ ಕುಗ್ದಿದೆ. ಇವಾಗ ನಾನು ಇದಕ್ಕೆ ಹನಿ ಅಥವಾ ಬೆಲ್ಲದ ಪುಡಿ ಹಾಕೊಳ್ಳಿ. ಯಾವುದೇ ಕಾರಣಕ್ಕೂ ಸಕ್ಕರೆ ಪುಡಿ ಹಾಕೊಬೇಡಿ, ಏನಕ್ಕಂದರೆ ಟೇಸ್ಟ್ಗೋಸ್ಕರ ಅಷ್ಟೇ. ಇದು ಹನಿ ಅಥವಾ ಬೆಲ್ಲದ ಪುಡಿ ಏನಕ್ಕೆ ಹಾಕೋತೀವಿ ಅಂತ ಹೇಳಿದ್ರೆ ಜಸ್ಟ್ ಟೇಸ್ಟ್ಗೋಸ್ಕರ ಅಷ್ಟೇ. ಯಾವುದೇ ಕಾರಣಕ್ಕೆ ಸಕ್ಕರೆ ಯೂಸ್ ಮಾಡಬೇಡಿ. ನಾನೊಂದು ಅರ್ಧ ಸ್ಪೂನ್ ಆಗೋಷ್ಟು ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ ಇಲ್ಲಿ. ಇದಕ್ಕೆ ಸಾಕು. ಇವಾಗ ಇದನ್ನು ಚೆನ್ನಾಗಿ ಕುದಿಸಿ. ಸೊ ಈ ಜಿಂಜರ್ ಟೀ ಕುಡಿಯೋದ್ರಿಂದ ನಿಮಗೆ ಡೈಲಿ 1-2-3, ಇವಾಗ ಬೆಳಗ್ಗೆ ಹೆಂಗೆ ಕಾಫಿ ಕುಡಿತೀರೋ, ಮಧ್ಯಾಹ್ನ ಒಂದು ಸಾಯಂಕಾಲ ರಾತ್ರಿ ಹಿಂಗೆ ಕಾಫಿ ಕುಡಿತೀರೋ, ಸೊ ಅದೇ ರೀತಿ ಇದನ್ನು ಕುಡಿತಾ ಬನ್ನಿ. ಸೊ ಇದು ಕುಡಿಯೋದ್ರಿಂದ ನಿಮಗೆ ಹಳೆಯ ಕೆಮ್ಮು, ಇವಾಗ ಎಷ್ಟೊಂದು ಜನರಿಗೆ ರಾತ್ರಿ ಇಡೀ ಕೆಮ್ತಿರ್ತಾರೆ, ಮಲ್ಕೊಳ್ಳೋಗುವಾಗ ಕೂಡ ಕೆಮ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ನಿಮ್ಮ ಹಳೆ ಕೆಮ್ಮಿನ ಇತ್ತು ಅಂದರೆ, ಇಲ್ಲ ಅಂದರೆ ಈ ವಿಂಟರ್ ಟೈಮಲ್ಲಿ ನಿಮಗೆ ಜಾಸ್ತಿ ಕೆಮ್ಮುಗಳು ಬರ್ತಾ ಇರುತ್ತೆ. ಸೊ ಅಂಥವ್ರಿಗೆ ಇಲ್ಲಾಂದರೆ ಒಂದು 2-3 ದಿವಸದಿಂದ ಕೆಮ್ಮುಗಳು ಸ್ಟಾರ್ಟ್ ಆಗಿರುತ್ತೆ. ಸೊ ಅಂಥವ್ರಿಗೆ ಇದು ತುಂಬಾ ಹೆಲ್ಪ್ಫುಲ್. ಇದು ರಾಮಬಾಣ ಅಂತಲೇ ಹೇಳ್ಬೋದು.
ಸೊ ಇವಾಗ ಚೆನ್ನಾಗಿ ಇದು ಕುದ್ದಿದೆ. ನಾವು ಬೆಲ್ಲ ಹಾಕ್ಕೊಂಡಿದ್ದೀವಿ. ಹನಿ ಅಥವಾ ಬೆಲ್ಲ ಹಾಕ್ಕೊಳ್ಳಿ. ಹನಿ ನೀವು ಇದನ್ನು ಇಳಿಸ್ಬಿಟ್ಟು ಆಮೇಲೆ ಬೇಕಾದರೆ ಹಾಕ್ಕೊಳ್ಳಿ. ಇದು ಬೆಲ್ಲ ನಾನು ಇಲ್ಲಿ ಕರಗಲಿ ಅಂತ ಹಾಕಿದ್ದೀನಿ. ಪುಡಿನ ಚೆನ್ನಾಗಿ ಕರಗಿದ್ರೆ ಚೆನ್ನಾಗಿ ಹಿಡಿಯುತ್ತೆ. ಮತ್ತು ಇದು ಜಿಂಜರ್ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮಗೆ ಕೆಮ್ಮು ಬೇಗ ಹೋಗುತ್ತೆ. ದಿನಕ್ಕೆ 2 ಟೈಮ್ಸ್ ಕುಡೀರಿ, 2 ಟೈಮ್ಸ್ ಆರ್ 3 ಟೈಮ್ಸ್ ಕುಡೀರಿ, ಜಾಸ್ತಿ ಬೇಡ. ಇಲ್ಲಾದ್ರೂ 1 ಟೈಮ್ ಆದರೂ ತುಂಬ ಕಮ್ಮಿ ಆಗುತ್ತೆ. ಸೊ 2 ಆರ್ 3 ಟೈಮ್ಸ್ ಇಸ್ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಇದು ಕುಡಿತಾ ಬನ್ನಿ. ಒಂದು 2-3 ಡೇಸ್ ನೀವು ಡೈಲಿ ಟ್ರೈ ಮಾಡಿ. ಆಮೇಲೆ ರಿಸಲ್ಟ್ ನೀವೇ ನೋಡ್ತೀರಾ. ಕೆಮ್ಮು ಇರುತ್ತಾ ಅಥವಾ ನಿಮ್ಮ ಕಫ ಇರುತ್ತಾ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇದು ನಾನು ಆಫ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಇದನ್ನು ಕಪ್ಗೆ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಸೊ ಜಸ್ಟ್ ಇಲ್ಲಿ ಕಪ್ಗೆ ಹಾಕ್ಕೊಳ್ಳಿ ಇದೇ ರೀತಿ. ಓಕೆ, ಡನ್. ಸೊ ರೆಡಿ ಇದೆ ನೋಡಿ ಇವಾಗ ಜಿಂಜರ್ ಟೀ. ಸೊ ಈ ಜಿಂಜರ್ ಟೀ ಕುಡಿಯೋದ್ರಿಂದ ತುಂಬಾ ಹೇಳ್ದಂಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಜಿಂಜರ್ ಟೀಯಿಂದ ಕೆಮ್ಮು ಏನಾಯಿತು ಅಂದರೆ ನೀವು ಹೋಟ್ಲಿಗೆ ಹೋಗಿ ಏನೇನೋ ಮಿಕ್ಸ್ ಪೌಡ್ರ್ ಹಾಕ್ತಾರೆ. ಇದು ಫ್ರೆಶ್ ನ್ಯಾಚುರಲಿ ಮಾಡಿರೋವಂಥದ್ದು ಜಿಂಜರ್ ಟೀ. ಸೊ ಇದನ್ನು ಟ್ರೈ ಮಾಡಿ, ನಿಮ್ಮ ಕೆಮ್ಮನ್ನು ಮಾಯ ಮಾಡಿ.